ಏನಣ್ಣ? ನಾಳೆಯಿಂದ ನಿಶ್ಚಿತಾರ್ಥ ಇದೆಯಲ್ಲ, ಸಿಟಿ ಕಡೆ ಹೋಯ್ತಾ ಇದೆ. ನಿನ್ಗೆ ಏನಾದ್ರು ಬೇಕಾರೆ ಹೇಳಮ್ಮ, ಹೋಗಿ ತಗೊಬರ್ತೀನಿ. ಹೌದು ಅಣ್ಣ, ಬೇಕಾಗಿತ್ತು. ಆದರೆ ಧರ್ಮ ಅವರೇ ತರ್ತೀನಿ ಅಂತ ಹೇಳಿದ್ದಾರೆ. ಅವ್ರ ಜೊತೆ ಹೋಗ್ಲೋ ಬೇಡವಾ ಅಣ್ಣ? ಏನಮ್ಮ ನನ್ನ ಕೇಳ್ತೀಯ? ನಾಳೆ ಹೆಂಗಾರು ನೀವು ಮದುವೆ ಆಗೋರು, ಜೋಪಾನಾಗ ಹೋಗಿ ಸೇಮ ಬಮ್ಮ. ಅಣ್ಣ, ತಂದೆ ತಾಯಿ ಇಲ್ದಿರೋ ನನ್ನನ್ನು ಎಷ್ಟು ಸುಖವಾಗಿ ಸಾಕಿದ್ದೀರಾ. ಈ ಅಣ್ಣ ತಂಗಿಯರ ಬಾಂಧವ್ಯ ಹೀಗೆ ಇರಲಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊತೀನಿ ಅಣ್ಣ. ಬಾ ಅಣ್ಣ, ಈ ರಾಖಿ ಕಟ್ತೀನಿ. ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಜೀವಕ್ಕೆ ಕೊರಡು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ. ನೀ ಹುಟ್ಟಿ ಬಂದ ಶುಭ ದಿನವೇ ಈ ರಾಖಿ ಹಬ್ಬ ಬಂದಿತ್ತು. ಸೋದರಿಕೆಯೊಂದು ವರವೆಂದು ಈ ರಾಖಿ ಸಾಕ್ಷಿ ಹೇಳಿತ್ತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು. ಗಂಡಿಗೆ ಗೌರವದ ಗರಿಯೇರಿತು. ಮುದ್ದಾಗಿ ನೀನು ಅಣ್ಣ ಅಣ್ಣ ಅನ್ನೋದೆ ನನಗೆ ಓಂಕಾರ. ನನ್ನ ಇವೆಲ್ಲ ನಿನಗಾಗಿ ತಾನೆ ದೀರ್ಘಾಯುಷ್ಮಾನ್ ಭವ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ.
ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ ಜೀವಕ್ಕೆ ಕೊರನು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತೀವಿ ಈ ರಕ್ಷಾ ಬಂಧನ ಈ ರಕ್ಷಾ ವಿರಾಟ್ ವಿರಾಟ್ ಪ್ರತಿಕಾರ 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 ಏ ಧರ್ಮರಾಜ್, ನೀನು ನನಗೆ ಮಾಡಿದ ಅವಮಾನಕ್ಕಾಗಿ ಪ್ರತಿಕಾರ. ಏ ಧರ್ಮರಾಜ್, ನಿನ್ನ ಸುಂದರವಾದ ಸಂಸಾರಕ್ಕೆ ಈ ವಿರಾಟ್ ಎಂಬ ಬಿರುಗಾಳಿಯ ಪ್ರವೇಶ ಅಂದು ನಾನು ಮಾಡಿದ ಒಂದೇ ಒಂದು ಸಣ್ಣ ತಪ್ಪಿಗಾಗಿ ತುಂಬಿದ ಸಭೆಯಲ್ಲಿ ನನಗೆ ಅವಮಾನ ಮಾಡಿ ನನ್ನ ತಂದೆ ತಾಯಿನ ವಿಷ ಕೂಡ ಏನ್ ಮಾಡ್ದಲ್ಲ. ನಿಂಗೆ ಏನ್ ಮಾಡ್ಬೇಕು ಅಮ್ಮ, ಈ ನಿಮ್ಮ ಮಗ ಮಾಡೋ ಶಪಥ ಇದೊಂದೇ. ಆ ಧರ್ಮಣ್ಣನ ಕುಟುಂಬದಲ್ಲಿ ಬೆಂಕಿ ಬಿರುಗಾಳಿ ಎಬ್ಬಿಸಿ ಅವನ ಮನಸಾರ ಪ್ರೀತಿ ಮಾಡುತ್ತಿದ್ದ ಸುಕನ್ಯೆ ಶೀಲನ ಅನುಭವಿಸಿ ಅವರ ಬಾಳಿನಲ್ಲಿ ಅಶಾಂತಿ ಸೃಷ್ಟಿ ಮಾಡಿ ಅಂದೇ ನಿಮ್ಮ ಆತ್ಮಕ್ಕೆ ಶಾಂತಿ ಕೊಡುತ್ತೇನೆ. ಅಂದೇ ನನ್ನ ಮನಸ್ಸಿಗೆ ಶಾಂತಿ ವಿಶ್ರಾಂತಿ. ಸುಕನ್ಯಾ, ಸುಕನ್ಯಾ, ಬಾರೆ, ಹೇ ಇವತ್ತು ನಿನ್ ಬಿಡೋದಿಲ್ಲ. ವಿರಾಟ್ ಇವತ್ತು ನೀನ್ ಬಿಡೋದಿಲ್ಲ. ಬರೇ ಹೇ ಧರ್ಮರಾಜ್, ನನಗೆ ಸಿಗ್ತಿರೋ ಸುಖ ನಿನಗ್ ಬೇಕೇನು?
ಇನ್ನು ನಿನ್ನ ಪ್ರೇಯಸಿ ಸುಕನ್ಯ ಬಾಳನ ಬಿಸಾಯ್ತು. ಸೇಡಿನ ಪ್ರತಿಕಾರವಾಗಿ ನಡೆಯಲಿದೆ ಈ ವಿರಾಟನ ಪ್ರತಿಕಾರದ ಪ್ರತಿಷ್ಠೆ. ನನ್ನ ಸೇಡಿನ ಕಿಚ್ಚು ಹುಚ್ಚೊಳೆಯುವ ಮುನ್ನ ನಿನ್ನ ವಂಶ ನಿರ್ವಂಶ ಆಗ್ಬೇಕು. ನಿರಂಶ ಇಲ್ಲ, ಈ ಸುಕನ್ಯ ಜೀವಿಸೋದಕ್ಕಿದ್ರೆ ಉಳಿಗಳ ಇಲ್ಲ. ಮತ್ತೆ ನನಗೆ ಅದೇ ಪಂಚಾಯತಿ ಸೇರಿಸಿ ಮತ್ತೆ ಅದೇ ಅವಮಾನ ಆಗುತ್ತೆ. ಇದಳೆ ಧರ್ಮರಾಜ್, ನಿನ್ನ ಪ್ರೇಯಸಿ ಬಾಳಿಗೆ ಬೆಂಕಿ ಇಟ್ಟಾಯ್ತು. ಸಾಸಿನ ನಿರ್ನಾಮ ಮಾಡಾಯ್ತು. ಧರ್ಮರಾಜ್, ನೀನು ನಡೆಯೋ ಪ್ರತಿಯೊಂದು ದಾರಿಲು ಬರೀ ಕಲ್ಲು ಮುಳ್ಳು ಇರ್ತಾವ ಕಣ. ಇಟ್ ಇಸ್ ಮೈ ಚಾಲೆಂಜ್. ಇವನ್ ಯಾರು ಗೊತ್ತೇನೋ? ವಿರಾಟ್. ವಿರಾಟ್ ವಿರಾಟ್ ಸುಕನ್ಯಾ, ಸುಕನ್ಯಾ, ಮಾತಾಡಮ್ಮ, ಮಾತಾಡು. ಎಂದು ಅಸಮನೆ ಮೇಲೆ ಕುಳಿತು ಮಲ್ಲಿಗೆ ಮುಡಿದು ಸುಂದರಮಯವಾದ ಈ ಮಗ ನೋಡಬೇಕಾದ ಇಂದು ಸಾವಿನ ಮಗ ನೋಡುವಂತಾಯ್ತಲ್ಲಮ್ಮ. ಮಾತಾಡಮ್ಮ, ಮಾತಾಡು. ನಾನಿಗೆ ಯಾವ ಕಷ್ಟ ಕೊಟ್ಟಿದ್ದೇನೆ ಎಂದು ನನ್ನ ಬಿಕಾರಿ ಮಾಡಿ ನೀವು ಒಬ್ಬ ಹೊರಟು ಹೋದಿಯಾ? ಮಾತಾಡಮ್ಮ, ಮಾತಾಡು. ನಿನ್ನ ಸಾವಿಗೆ ಕಾರಣ ಯಾರು ಅಂತ ಹೇಳು. ಅವನ ರಕ್ತವನ್ನು ಕುಡಿದು ನಾನೇ ಸಿಂಧೂರ ತಿಳುಕೊಂಡು ಬಿಡುವೇನಮ್ಮ, ಇಡುವೆ. ಹಾವಿದಿ ಕೆರಳಿತೆ ನಗುವೆಲ್ಲ ನೋವಾ. ಹಾವಿದಿ ಕೆರಳಿತೆ ನಗುವೆಲ್ಲ ನೋವಾಯಿತೆ. ನೂರಾರು ಆಸೆಗಳು ಚೂರಾಯಿತೆ, ನೂರಾರು ಕನಸುಗಳು ಮಣ್ಣಾಯಿತೆ. ಶಂಕರ್, ಶಂಕರ್, ಏನ ಶಂಕರ್? ನನ್ನ ಸುಖನಿಗೆ ಏನಿದೆ ಶಂಕರ್? ಏನು ಅಂತ ಹೇಳಿ ಧರ್ಮಣ್ಣ, ನಾವು ಹೊರಗಡೆ ಹೋಗಿ ಬರುವಷ್ಟರಲ್ಲಿ ನನ್ನ ತಂಗಿ ಪರಿಸ್ಥಿತಿ ಸಮಾಧಾನ ಮಾಡ್ಕಮ್ಮ, ಸಮಾಧಾನ ಮಾಡ್ಕೊ. ಸುಕನ್ಯಾ,
ಯಾರಿಗೋಸ್ಕರ ಬರಬೇಕು? ನಾ ಕಟ್ಟಿದ ಕನಸಿನ ಗೋಪುರ ನುಚ್ಚು ನೂರಾಯಿತು. ನನ್ನ ಆಸೆಗಳೆಲ್ಲ ನುಚ್ಚು ನೂರಾಯಿತು, ನುಚ್ಚು ನೂರಾಯಿತು. ಸುಕನ್ಯಾ, ಸುಕನ್ಯಾ, ನೀನಿಲ್ಲದ ಈ ಜಗತ್ತಿನಲ್ಲಿ ಬೇರೆ ಯಾವ ಹೆಣ್ಣನ್ನು ಕಣ್ಣೆತ್ತಿ ನೋಡಲ್ಲ ಸುಕನ್ಯಾ, ನೋಡಲ್ಲ. ಇದು ನಮ್ಮಿಬ್ಬರ ಪವಿತ್ರವಾದ ಪ್ರೀತಿ ಮೇಲಾನೆ ಸುಕನ್ಯಾ, ಪ್ರೀತಿ ಮೇಲಾನೆ. ಉಸಿರೇ ಉಸಿರೇ ಒಡಲನ್ನು ಬಿಟ್ಟು ಹೋದೆಯ, ಉಸಿರೇ ಉಸಿರೇ ಒಡಲನ್ನು ಬಿಟ್ಟು ಹೋದೆಯ, ಉಸಿರೇ ಉಸಿರೇ ಒಡಲನ್ನು ಬಿಟ್ಟು ಹೋದೆಯ. ನನ್ನ ಬಾಳಿನ ಜ್ಯೋತಿಯಾಗಿ, ನನ್ನ ಪ್ರೇಮದ ಮೂರ್ತಿಯಾಗಿ, ನನ್ನ ಪ್ರಾಣಕ್ಕೆ ಪ್ರಾಣವಾಗಿ ಏಕೆ ಹೀಗೆ ಮಾಡಿ ಹೋದೆ ಚೆಲುವೆ ಒಲವೇ, ಚೆಲುವೆ ಒಲವೇ. ಉಸಿರೇ ಉಸಿರೇ ಒಡಲನ್ನು ಬಿಟ್ಟು ಹೋದೆಯ. ಸತ್ತು ಹೋದ ಸುಕನ್ಯಾ, ಮತ್ತೆ ಬರಲ್ಲಪ್ಪ, ಮತ್ತೆ ಬರಲ್ಲ. ಹುಟ್ಟು ಉಚಿತ, ಸಾವು ಖಚಿತಕ್ಕಪ್ಪ. ಹುಟ್ಟು ಸಾವಿನ ನಡುವೆ ಬದುಕಿನ ಹೋರಾಟ. ನಾವೆಷ್ಟೇ ಹತ್ತರೋ ಸತ್ತು ಹೋದ ಸುಕನ್ಯಾ ಮತ್ತೆ ಬರಲ್ಲಪ್ಪ, ಮತ್ತೆ ಬರಲ್ಲ. ಮೊದಲು ಸುಕನ್ಯನ ಅಂತ್ಯಕ್ರಿಯೆ ಮಾಡೋಣ ಬಾರೋ. ಇಲ್ಲ ಧರ್ಮಣ್ಣ, ಇಲ್ಲ. ಅಣ್ಣ ಹಾಕಿದ ಈ ಪಾಪಿ ಕೈಗಳಿಂದ ಮಣ್ಣು ಹಾಕಲಾರೆ ಧರ್ಮಣ್ಣ, ಮಣ್ಣು ಹಾಕಲಾರೆ. ಶಂಕರ್, ಹಠ ಮಾಡ್ಬೇಡಪ್ಪ, ಹಠ ಮಾಡ್ಬೇಡ. ಸತ್ತವರ ಸುಕನ್ಯನ ಎಷ್ಟು ನಿಂತ್ಕೊಂಡ್ರೆ ಬದುಕ್ತಾರೇನಪ್ಪ. ಬೇಡ, ಅವಳ ಅಂತ್ಯಕ್ರಿಯೆಯನ್ನು ಮಾಡೋಣ ಬಾರೋ.
ಮಲ್ಲಿಗೆ ನೀ ಬಾಡದಿರು ನಮ್ಮೂರ ಜ್ಯೋತಿ ನೀಯಾಗದಿರು ಬಂಗಾರದಂಥ ಬೊಂಬೆಯೇ ನನ್ನ ಆಸೆ ಮಲ್ಲಿಗೆ ನೀ ಬಾಡದಿರು ನಮ್ಮೂರ ಜ್ಯೋತಿಯೇ ನೀ ಹಾರದಿರು ಬಂಗಾರದಂಥ ಬೊಂಬೆಯೇ ಏಳೇಳು ಜನ್ಮವು ನೀ ನನ್ನ ತಂಗಿಯು ಉಸಿರಲ್ಲಿ ತುಂಬಿದ ಕರುಳಿನ ಬಂಧಿಯು ಹೋಗಿ ಬಾರೆ ನನ್ನ ಪ್ರಾಣ ಜ್ಯೋತಿಯೇ ಅಕ್ಕನೆಯ ಅಣ್ಣನು ಕಣ್ಣ ನೀರಲಿ ಓ ಸಕ್ಕರೆಯ ತಂಗಿ ಹೊರಟಿದ್ದೇರಲಿ ನೀನು ಹೊರಟ ಊರಿಗೆ ದಾರಿ ಹೇಳಮ್ಮ ಆ ಬೀದಿಯಲ್ಲಿ ಕಲ್ಲು ಹೊಡೆದ್ರೆ ಕೂಗಮ್ಮ ಕರುಣ ಗೆಳತಿಯಲ್ಲಿ ನನ್ನ ಹೆತ್ತ ತಾಯಿಯೇ ಹೋಗಿ ಬಾರೆ ನನ್ನ ಪ್ರಾಣ ಜ್ಯೋತಿಯೇ ವಿರಾಟ್ ವಿರಾಟ್ ಹುಡುಗುಸಿನಿಂದ ಹಾರ್ಬಿಟ್ಟಕ್ಕೆ ಆಕಾಶವ ನಡುವಂತೆ ನನ್ನ ಆಕಾಶಕ್ಕೆ ಈ ಊರಿನ ಬಡವರು ಎದರಿ ಬೆಂಡಾದರು ಸತ್ಯವನ್ನೇ ಹಳಸಿ ಅಸತ್ಯವನ್ನೇ ಬೆಳೆಸಿ ಅನ್ಯಾಯ ಧರ್ಮನ ಎತ್ತಿಡೋಣೆ ಈ ಗಂಡು ಬೇರುಂಡ ಗಂಡು ಬೇರುಂಡ ಪುಂಗಿಯ ನಾದಕ್ಕೆ ನಾಗರಾವು ತಲೆ ತೂಗ್ಬೋದು ಬೀಸಬಲೆಗೆ ಸಿಂಹ ಬೀಳ್ಬೋದು ಬಟ್ ಈ ವಿರಾಟ್ ಯಾರಿಗೂ ಬಗ್ಗಲ್ಲ ಬಗ್ಗೆ ಬಾಳಲ್ಲ ಬಾಳಲ್ಲ ಏ ಧರ್ಮರಾಜ್ ನಾನೊಂದು ಹುಡುಗಿನ ಅತ್ಯಾಚಾರ ಮಾಡಿದೆ ಅಂತ ತುಂಬಿದ ಸಭೆ ನನಗೆ ಅವಮಾನ ಮಾಡಿದಲ್ಲ ಆ ಕೋಪದ ಕ್ರೋಧಾಗ್ನಿ ನನ್ನ ಎದೆಯಲ್ಲಿ ತಗದಗ ಅಂತ ತೆಗೆಸಿದ್ದಿದೆ ಇನ್ನು ನಿನ್ನ ಸಾಕು ತಂಗಿ ಸೀತಾ ಮುದ್ದು ಮುದ್ದಾಗಿ ಬೆಳೆದು ಸೌಂದರ್ಯದಿಂದ ತುಂಬಿ ತೊಳಗ್ತಾ ಇದ್ದಾಳೆ ಏ ಧರ್ಮ ನನ್ನ ಮುಂದಿನ ಸೇಡಿನ ಗುರಿ ಆ ನಿನ್ನ ಸಾಕು ತಂಗಿ ಸೀತಳ ಮೇಲೆ ಭೂಮಿ ಕೊಪ್ಪಗೊಂಡ್ರೆ ಭೂಕಂಪ ಸಮುದ್ರ ಕಪ್ಪಗೊಂಡ್ರೆ ಸುನಾಮಿ ಸುನಾಮಿ ಬಟ್ ಈ ವಿರಾಟ್ ಕಪ್ಪಗೊಂಡ್ರೆ ಸರ್ವನಾಶ ಸರ್ವನಾಶ
ವಿಷವ ನುಂಗಿರುವ ಸರ್ಪ ಹಿಡಿದಿರುವ ಶಿವನು, ಉರಿವ ಬೆಂಕಿಯನ್ನು ಕಣ್ಣಲ್ಲಿಟ್ಟಿರುವ ಭವನು. ದ್ವೇಷ ಬಂದಾಗ, ರೋಷ ಬಂದಾಗ, ವೈರಿ ಕಂಡಾಗ, ಶಾಂತಿ ಸತ್ತಾಗ ಭಾನುಭೂಮಿ ಸಿಡಿದು ಹೋದಂತೆ ನನ್ನ ಶತ್ರು ನಾಶವಾದಂತೆ. ಸತ್ಯಂ ಶಿವಂ ಸುಂದರಂ ಸತ್ಯಂ ಶಿವಂ ಸುಂದರಂ